ಅಣ್ಣ ಅಣ್ಣ ಐಫೋನಲ್ಲಿ ಎಲ್ಲಾದರೂ ಇಟ್ಟಿದ್ರೆ ಮಾತ್ರ ರಿಂಗ್ ಟೋನ್ ಜೋರಾಗಿ ಕೇಳಿಸುತ್ತೆ. ಕೈಯಲ್ಲಿ ಇಟ್ಕೊಂಡಿದ್ರೆ ರಿಂಗ್ ಟೋನೇ ಕೇಳಿಸಲ್ಲ. ಹೌದಾ? ಫಸ್ಟು ಸೆಟ್ಟಿಂಗ್ಸ್ ಓಪನ್ ಮಾಡಮ್ಮ. ಇಲ್ಲಿ ಸರ್ಚಲ್ಲಿ ಅಟೆನ್ಷನ್ ಅಂತ ಸರ್ಚ್ ಮಾಡೋ. ಅಟೆನ್ಷನ್ ಮೇಲೆ ಕ್ಲಿಕ್ ಮಾಡೋ. ಮತ್ತು ಇಲ್ಲಿ ಅಟೆನ್ಷನ್ ಅವೇರ್ ಫೀಚರ್ ಅಂತ ಇದೆ. ಈ ಆಪ್ಷನ್ನ ಆಫ್ ಮಾಡ್ಕೊಬಿಡು. ಇದು ಆನ್ ಇದ್ದರೆ ನಿನ್ನ ಕೈಯಲ್ಲಿ ಇಟ್ಕೊಂಡಾಗ ಕೇಳಿಸಲ್ಲ. ಪಾಸ್ವರ್ಡ್ ಕೇಳುತ್ತೆ. ನಿಮ್ಮ ಪಾಸ್ವರ್ಡ್ ಏನಿದೆ ಕೊಡು. ಆಫ್ ಮಾಡ್ಕೊಂಡ್ರೆ ನಿಮಗೆ ನೆಕ್ಸ್ಟಿಂದ ನಿಮಗೆ ಎಲ್ಲ ಯಾವುದೇ ಕಾಲ್ ಬಂದರೂ ನಾರ್ಮಲಾಗಿ ಕೇಳಿಸ್ತಾ. ಥ್ಯಾಂಕ್ಸ್ ಅಣ್ಣ. ಓಕೆ.